ನಮಸ್ಕಾರ ಕರ್ನಾಟಕ. ಈ ವೆಹಿಕಲ್ ಹಿರಿಯೂರಿಂದ ಬಂದಿದೆ. CB ಹಿರೇಮಠ್ ಅಂತ ಹೇಳಿ ಕಾಟನ್ ಬಿಸ್ನೆಸ್ನ ಮಾಡ್ತಾರೆ. ಸುಮಾರು ಕಡೆ ವಿಚಾರಿಸಿದ್ದಾರೆ ಅವರು. ಬಟ್ ನಮ್ಮ ಒಂದು ವರ್ಕ್ನ ಫಿಸಿಕಲ್ ಆಗಿ ನೋಡಿದ್ರು, ಬಂದು ಒನ್ ಡೇ ಕಂಪ್ಲೀಟ್ ಟೈಮ್ ಸ್ಪೆಂಡ್ ಮಾಡಿದ್ರು. ಈ ವೆಹಿಕಲ್ ರಸ್ಟ್ ಇನ್ಫಾರ್ಮೇಷನ್ ತುಂಬ ಜಾಸ್ತಿ ಇದೆ. 4-5 ಕಡೆ ವಿಚಾರಿಸಿದ್ದಾರೆ ಅಂತ ನಾವು ಕೂಡ ಹೇಳಿದ್ವಿ. ಬ್ಯಾಂಗ್ಳೂರ್ನಲ್ಲಿ ಕೂಡ 2-3 ವರ್ಕ್ಶಾಪ್ಸಲ್ಲಿ ವಿಚಾರಿಸಿ ಎಸ್ಟಿಮೇಷನ್ನ ತೊಗೊಂಡು ಫೈನಲ್ ಆಗಿ ನಮ್ಮ ಒಂದು ವರ್ಕ್ನ ಫಿಸಿಕಲ್ ಆಗಿ ನೋಡಿದ್ದಾರೆ. ಈ ವೆಹಿಕಲ್ನ ದೀಪಾವಳಿ ಹಬ್ಬಕ್ಕೆ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದೆ. ಕಂಪ್ಲೀಟ್ ವೆಹಿಕಲ್ ಎಲ್ಲ ಕಡೆ ರಸ್ಟ್ ಇನ್ಫಾರ್ಮೇಷನ್ ಆಗಿದೆ. 4 ಡೋರ್ ಕೂಡ ರಿಪ್ಲೇಸ್ಮೆಂಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇದನ್ನು ಡಿಸ್ಮ್ಯಾಂಟ್ಲ್ ಮಾಡಾದ್ಮೇಲೆ ಗೊತ್ತಾಗುತ್ತೆ ಇನ್ಸೈಡ್ ಏನಾದ್ರು ಡ್ಯಾಮೇಜ್ ಆಗಿದೆಯಾ ಅಂತೇಳಿ. ಇನ್ಸೈಡ್ ಔಟ್ಸೈಡ್ ಡೋರ್ಸ್ ಕೂಡ ಡ್ಯಾಮೇಜ್ ಆಗಿದೆ. ಕೆಳಗಡೆ ಕೂಡ ಕಂಪ್ಲೀಟ್ ನೋಡಿ ಈ ಥರ ರಸ್ಟ್ ಇನ್ಫಾರ್ಮೇಷನ್ ಆಗಿದೆ. ನೋಡಿ ಇಲ್ಲೆಲ್ಲ ಮತ್ತೆ ಟ್ಯಾಪಿಂಗ್ ಮಾಡಿದ್ರೆ ಮತ್ತೆ ಉದುರುತ್ತೆ. ಸೊ ಈ ವೆಹಿಕಲ್ನ ದೀಪಾವಳಿಗೆ ಡೆಲಿವರಿ ಕೊಡ್ತಾ ಇದೀವಿ. ಯಾಕೆಂದರೆ ಅವರು ಈ ಗಾಡಿನ 5 ಇಯರ್ಸ್ ಬಿಫೋರು ದೀಪಾವಳಿ ಹಬ್ಬಕ್ಕೇ ಗಾಡಿ ತೊಗೊಂಡಿದ್ರಂತೆ. ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಅಪಾರ್ಟ್ ಫ್ರಮ್ ರಸ್ಟಿಂಗ್ ಬಿಟ್ಟರೆ ಇಂಜಿನ್ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ಈ ಒಂದು ವೆಹಿಕಲ್ನ ಬ್ರ್ಯಾಂಡ್ ನ್ಯೂ ಲುಕ್ಗೆ ಖಂಡಿತ ಕೊಡ್ತೀವಿ. ನಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ CB ಹಿರೇಮಠ್ ಸರ್ಗೆ ನಮ್ಮ ಒಂದು ಸಾನ್ವಿ ಆಟೋ ಕಡೆಯಿಂದ ಥ್ಯಾಂಕ್ಸ್ ಹೇಳ್ತಾ, ಆದಷ್ಟು ಬ್ರ್ಯಾಂಡ್ ನ್ಯೂ ಲುಕ್ಗೆ ಈ ಒಂದು ವೆಹಿಕಲ್ ರಿಸ್ಟೋರೇಷನ್ ಮಾಡ್ತೀವಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸಾನ್ವಿ ಆಟೋನ ಫಾಲೋ ಮಾಡಿ.